ನಾವು ತುಂಬ ಜಾಣರು, ತುಂಬ ಬುದ್ಧಿವಂತರು, ನಮಗೆ ಬಿಲ್ಡಪ್ ಬೇಡ, ನಾವು ಹಾಕಿರೋ ದುಡ್ಡು ಬೇಕು ನಮಗೆ, ನಮ್ಮ ವ್ಯವಹಾರದಲ್ಲಿ ನಾವು ಗೆಲ್ಲಬೇಕು. ವಿ ಡೋಂಟ್ ಗಿವ್ ಕಾಂಪಿಟೇಷನ್ ಟು ಎನಿ ಒನ್. ನಾನೆಲ್ಲ ನನ್ನ ನಿರ್ಮಾಪಕರಿಗೂ ವಿನಂತಿ ಮಾಡದಂದೆ, ನಾವಿಲ್ಲಿ ಬಂದಿರೋದು ಒಳ್ಳೆ ಸಿನಿಮಾನ ಮಾಡಿ ನಾಲ್ಕು ಕಾಸು ಮಾಡೋಕ್ಕೆ ವಿನಃ ನಾವು ಗಲಾಟೆ ಮಾಡಿಕೊಂಡು ಕಾಂಪಿಟೇಷನ್ ಮಾಡಿಕೊಂಡು ಕಲ್ಬಂಡೆ ಗಟ್ಟಿಗಿದೆ ಅಂತ ತಲೆ ಚಚ್ಕೊಳಕ್ಕಲ್ಲ. ನಾವು ಬೇಡಿ ಕಾಯೋಣ, ಕಾದವನ ಮೇಧಾವಿ ಎಲ್ಲಿ ಒಣಗಿರುತ್ತೆ ಥಿಯೇಟ್ರು ಆ ಸೀಸನ್ ಬರೋಣ ಬನ್ನಿ, ಅವ್ರು ನಮ್ಮ ಮಾತು ಕೇಳ್ತಾರೆ ಅಂತ. ಆ್ಯಂಡ್ ಅಗೇನ್ ಇವತ್ತು ಗಾಂಧಿನಗರದಲ್ಲಿ ಒಬ್ಬೊಬ್ಬರು ಯಾರ್ಯಾರು ನೂರು ನೂರು ಥಿಯೇಟ್ರ್ ರನ್ ಮಾಡ್ತಿದ್ರು, ನಾನು ಇವತ್ತು ನಿಮಗೆ ಹೇಳ್ತೀನಿ ಅವರೆಲ್ಲರಿಗೂ ಫೈನಾನ್ಸ್ ಕೊಟ್ಟು ನಾನು ಇಲ್ಲೇ ಕೂತಿದ್ದೀನಿ. ಇವತ್ತು ನನಗೆ ಆ ದುಡ್ಡೇ ರಿಟರ್ನ್ ಆಗ್ತಾ ಇಲ್ಲ. ಅವ್ರು ಪೇಡ್ ಸೋ ಮಚ್ ಫಾರ್ ಸೋ ಮೆನಿ ಥಿಯೇಟರ್ಸ್, ಯಾರು ವಾಪಸ್ ಕೊಡ್ತಿಲ್ಲ. ಯಾಕೆ ಅಂದರೆ ಅವ್ನು ಬಿಸ್ನೆಸ್ ಆಗ್ತಿಲ್ಲ, ಅವ್ನು ಬಿಸ್ನೆಸ್ ಆಗ್ತಿಲ್ಲ, ಪಿಕ್ಚರ್ ಸಿಗ್ತಾ ಇಲ್ಲ, ಅವನಿಗೆ ದುಡ್ಡು ಬರ್ತಾ ಇಲ್ಲ, ಅವ್ನು ಯಾರು ದುಡ್ಡು ಕೊಡಬೇಕು ಅವ್ನು ಕೊಡೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ನಾವು ಬೇರೆ ಥರ ನಮ್ಮ ಪವರ್ನ ಯೂಸ್ ಮಾಡಿ ನನ್ನ ದುಡ್ಡನ್ನು ಅಲ್ಲಿ ಇಡಿ ಅಂತ ಕೇಳೋ ಸ್ಥಿತಿಗೆ ನಾನು ಬಂದೀನಿ. ದಿಸ್ ಈಸ್ ದಿ ಬಿಸ್ನೆಸ್ ರನ್ನಿಂಗ್ ಅರೌಂಡ್. ಯಾಕೆ ನಿಮಗೆ ತಮಿಳ್ನಾಡು, ಆಂಧ್ರ, ಕೇರಳ, ವೈ ದೇ ಆರ್ ಸೇಫ್? ಅವರವರ ಭಾಷೆ ಚಿತ್ರನ ಬಿಟ್ಟರೆ ಬೇರೆ ಭಾಷೆನ ನೋಡೋದಿಲ್ಲ. ನಾವೇ ಇವತ್ತು ತರ್ಕ ಮಾಡ್ತೀವಿ, ಕನ್ನಡ ಏನು ಅದನ್ನೇ ನೋಡಬೇಕು, ನಮ್ಗೆ ಇಷ್ಟ ಬಂದಿದ್ದು ನೋಡ್ತೀವಿ, ನೋಡ್ಕೊಳ್ಳಿಪ್ಪ, ನಾವು ನಿಮ್ಮನ್ನ ಯಾರನ್ನೂ ಹರ್ಟ್ ಮಾಡೋಕ್ಕಿಲ್ಲ, ಅಥವಾ ನಿಮ್ಮನ್ನ ಯಾರನ್ನೂ ನಾವು ಭಿಕ್ಷೆ ಬಿಡೋದಿಲ್ಲ. ಅವನ ಪಿಕ್ಚರ್ ನೋಡಿ ಅಂತ ನಾವು ಕೇಳ್ಕೊಂಡಪ್ಪ, ನಮ್ಮ ತನ ಚೆನ್ನಾಗಿತ್ತು ಅಂದರೆ ಚೆನ್ನಾಗಿತ್ತು. ನೋಡಿದ್ದಾರೆ ಎಕ್ರಾಸ್ ಅಮೆರಿಕನ ನೋಡ್ತಿದ್ದಾರೆ, ನಿಮಗೆ ಆಸ್ಟ್ರೇಲಿಯಾ ನೋಡ್ತಿದ್ದಾರೆ, ಸಿಂಗಪುರಲ್ಲಿ ನೋಡ್ತಿದ್ದಾರೆ, ಕೆನಡಾನಲ್ಲಿ. ನಿಮ್ಗೆ ಗೊತ್ತಿಲ್ಲ ಎಷ್ಟೋ ಇವರ ಚಿತ್ರಗಳನ್ನ ಕೇಳಿ. ಅಲ್ಲಿ ಕೃಷ್ಣ ಅವರಿದ್ದಾರೆ, ಮೊದಲನೇ ವಾರ ಮುಗಿದ ಮೇಲೆ ಕಿತ್ತಾಕೋದು, ಚೆನ್ನಾಗಿ ಹೋಗೋ ಪಿಕ್ಚರ್ನ ಕಿತ್ತಾಕೋದು. ನಮಗೆ ಬೇಜಾರಾಯಿತು, ಏನು ಯಾತ್ರ ಮಾತಾಡೋದು, ನಾವೆಲ್ಲ ಬಂದು ರೋಡಲ್ಲಿ ನಿಂತ್ಕೊಂಡು ನಿಮ್ಗಳನ್ನೆಲ್ಲ ಕರೆಸ್ಬಿಟ್ಟು ಅದೆಲ್ಲ ನಮಗೆ ಆಗಬೇಕು, ನಮಗೆಲ್ಲ ಬೋರ್ ಹೊಡೆದಿದೆ ಅದೆಲ್ಲ. ಏನಾಗುತ್ತೆ ಆಗಲಿ ಅಂತ ವಾಪಸ್ ತಿರ್ಗಾ ಅವರೇನೆ ಬೋಣಿ ಆಗಿದೆ ಆ ಪಿಕ್ಚರ್ಗಳು ವಾಪಸ್ ನಮ್ಮ ಹತ್ರ ಬಂದು, ಸರ್ ಸಾರಿ ಈ ಟೈಪ್ ಆ ಟೈಪ್ ಆಗ್ಬಿಟ್ಟಿದೆ, ಏನು ಮಾಡೋಣ ಅಂತ ಕೇಳಿದಾಗ ಕೃಷ್ಣ ಆನ್ಸರ್ಡ್ ಡ್ಯಾಮ್ ವೆರಿ ಬ್ಯೂಟಿಫುಲಿ, ಸರ್ ನಾವು ಹಾಕಿದರೆ UFO ಕ್ಯೂಬು ನಾವು ಕಟ್ತಾ ಇದ್ವಿ, ದಯವಿಟ್ಟು ತಾವು ಹಾಕ್ಕೊಂಡು ಮುಂದುವರ್ಸ್ಕೊಡತಕ್ಕದ್ದು ಅಂದಾಗ ಮುಚ್ಕೊಂಡು ಮಾಡಿದ್ರು ಎಲ್ಲ ಕೆಲಸ. ಮೂರನೇ ವಾರ ಇಟ್ ಹ್ಯಾಪನ್ ಡ್ಯಾಟ್ ಎಷ್ಟೋ ಥಿಯೇಟರ್ಗಳಲ್ಲಿ ಇದು ಆಗಿದ್ದಾವೆ. ಆಮೇಲೆ ಇವೆಲ್ಲವನ್ನು ನಾವು ಪ್ರತಿ ವಾರ ಪೇಪರಲ್ಲಿ ಹಾಕೋತಾ ಕೂತ್ಕೊಂಡ್ರೆ ನಾನು ನಿಮಗೆ ಥಿಯೇಟರ್ ಕಲೆಕ್ಷನ್ ಹೇಳಿದಲ್ಲ ಆ ಥರ ನಾವು ವಾಪಸ್ ಕೊಡಬೇಕಾಗ್ತದೆ ನಮ್ಮ ಕಲೆಕ್ಷನ್ನ. ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿ ಎಲ್ಲ ಡೆಫರೆಂಟಾಗಿ ಖರ್ಚಾಗ್ತದೆ, ಎಲ್ಲ ವಾಪಸ್ ಕೊಡಬೇಕಾಗ್ತದೆ. ಹಾಗಾಗಿ ವಿ ಎಂಜಾಯ್ಡ್, ಬುದ್ಧಿ ಬಂದ, ತನಗೆ ಬಂದಿದ್ದನ್ನು ಡಂಗೂರ ಹೊಡೆದು ಹೇಳೋದು, ಆನಂದ ಮನಸ್ಸಿನಲ್ಲಿ ಆನಂದವಾಗಪ್ಪ ಸದ್ಯ ನಾವು ಆರಾಮಾಗಿದ್ದೀವಿ ಅಂತ ಅನ್ಕೊತಾರೆ. ಯಾರಾದರೂ ತುಂಬ ಇಚ್ಛೆ ಇರೋರೇ ಡಮ್ಮಣಕ ಡಮ್ಮಣಕ ಹೊಡ್ಕೊಂಡು ಹೇಳ್ತಾನೆ ಇದ್ದಾರೆ ನಾವು ಹಾಗೆ ನಾವು ಹೀಗೆ ಅಂತ, ನಮಗೆ ಬೇಡ. ನಾನೆಲ್ಲರಿಗೂ ವಿನಂತಿ ಮಾಡ್ತೀನಿ, ತುಂಬ ಸಿಂಗಲ್ ಥಿಯೇಟರ್ಸ್ಗಳೆಲ್ಲ ತುಂಬ ಕಷ್ಟವಿದ್ದಾವೆ. ನಾನೆಲ್ಲ ನನ್ನ ನಿರ್ಮಾಪಕರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಡೋಂಟ್ ಗೋ ಫಾರ್ ಸಿಂಗಲ್ ಥಿಯೇಟರ್ಸ್, ದುಡ್ಡು ಕೊಡ್ತಾ ಇಲ್ಲ ನಿಮಗೆ. ಸಪೋಸ್ ಪರ್ಸೆಂಟೇಜ್ ಕೊಡ್ತಾರೆ ಅವರು, ಹೋಗೋಣ, ಪರ್ಸೆಂಟೇಜ್ ಕೊಡಲಿ ಅವರು. 100 ರೂಪಾಯಿ ಬಂದರೆ ನೀವು ಒಂದು 50 ತಗೋ, ನನಗೆ ಒಂದು 50 ಕೊಡೋದಾದರೆ ನಿನ್ನ ಕೊಡ್ತೀನಿ ಅನ್ಕೊಂಡು ಅದು ಬೇಡ. ಯಾಕೆ ಅಂದರೆ UFO ಕ್ಯೂಬ್ಗೆ ಒಂದು ಥಿಯೇಟರ್ಗೆ 12-14 ಸಾವಿರ ರೂಪಾಯಿ ಬರುತ್ತೆ. ಆಮೇಲೆ ನಾವು ಆ ಸುತ್ತಮುತ್ತ ಪೋಸ್ಟ್ ಹಾಕಬೇಕು ಅಂತಂದರೆ ಒಂದು 3-4 ಸಾವಿರ ಖರ್ಚು ಬರುತ್ತೆ. ನಮಗೆ ಸಪೋಸ್ 20 ಸಾವಿರ ಬಂತು ಅಂದರೆ ಇದಿಷ್ಟು ಹೋಗ್ಬಿಟ್ಟು ಥಿಯೇಟ್ರ್ ಮಾಡ್ಕೊಂಡು ನಾವು ಕೈಯಿಂದ ಕೊಡಬೇಕು, ನಾವೇ ಕೊಡಬೇಕು. ನಾವು ಹೇಳ್ತೀವಿ ಎಲ್ಲವೂ ನೀವು ಮಾಡಿಕೊಂಡು ಎಷ್ಟು ಕೊಡ್ತೀರಾ ಕೊಡಿ. ಈ ಸಿಸ್ಟಮ್ ಬಂದಿದೆ, ಇದು ತಮಗೆ ನಾನು ಮನವರಿಕೆ ಮಾಡಿಕೊಡ್ಬೇಕಾದ್ರೆ ಆ್ಯಸ್ ಎ ಸೀನಿಯರ್ ನನ್ನ ಧರ್ಮ, ಇದಿಷ್ಟೇ ನಡೀತಾ ಇರೋದು ಇಂಡಸ್ಟ್ರಿಲಿ. ಇಂಥ ಸಂಕಷ್ಟಗಳಲ್ಲಿ ಅಗೇನ್ ವಿ ಹ್ಯಾವ್ ಟು ಫೇಸ್ ದಿ ಕ್ರಿಕೆಟ್. ನಾವು ಇದನ್ನು ರಿಲೀಸ್ ಮಾಡಿದಾಗ 20-20 ಮ್ಯಾಚ್ಗಳು, ಯಾವ ಬಾರ್ ಎಲ್ಲ ಫುಲ್, ರೆಸ್ಟೋರೆಂಟ್ ಫುಲ್, ಬೆಟ್ಟಿಂಗ್ ಫುಲ್, ಅದರಲ್ಲೂ ಗೆದ್ದಿದ್ವಿ. ಅದಾಯ್ತಪ್ಪ ಸದ್ಯ ಪುಣ್ಯಾತ್ಮ, ಹೆಂಗೋ ಆಯಿತು ಅಂದರೆ ಒಂದು ಇಂಗ್ಲೀಷ್ ಪಿಕ್ಚರ್ ಬರುತ್ತೆ, ಸಲ್ಮಾನ್ ಖಾನ್ ಬರ್ತಾನೆ, ಗೋವಿಂದಪ್ಪ ಬರ್ತಾನೆ, ವೆಂಕಟೇಶ್ ಅಪ್ಪ ಬರ್ತಾನೆ, ಎಲ್ರಿಗೂ ಚಾಲೆಂಜ್ ಮಾಡ್ಕೊಂಡು ತಿರ್ಗಾ ಉಳಿಬೇಕು, ಉಳಿದ್ವಿ. ಅದಾದ ಮೇಲೆ ಈಗ ತಿರ್ಗಾ ವರ್ಲ್ಡ್ ಕಪ್ ಅಂತ ಪೊಲಿಟಿಕಲ್ ಗಲಾಟೆಗಳು, ರಿಸಲ್ಟ್ಗಳು, ಜನ ಎಲ್ಲ ಪಾಪ ಭಾಳ ಕಷ್ಟಪಟ್ಟು ಎಲ್ಲ ಯಾರು ಗೆಲ್ತಾರೆ ಅಂತ ನೋಡ್ಕೊಂಡು ಅವರಿಂದೇ ಹೋಗ್ತಾರೆ, ಅವ್ರು ಯಾಕೆ ಬರ್ತಾರೆ ಥಿಯೇಟ್ರಿಗೆ, ಅವ್ರವ್ರ ಪಕ್ಷ ಗೆಲ್ಸೋ ಚಿಂತನೆಗಳು ತಗೊಂಡಿರ್ತಾರೆ. ಸೊ ಇಷ್ಟೆಲ್ಲ ಸಂಕಷ್ಟದಲ್ಲಿ ವಿ ಹ್ಯಾವ್ ಮೇಡ್ ಇಟ್. ಇದು ಯಾಕೆ ಅಂದಾಗ ನಾನು ಮೇಡಮ್ ಎಲ್ಲ ನಾವು ಮಾತಾಡ್ದಿ, ನಾನು ಎತ್ತಿ ನಿಂತು ನಿಮ್ಮೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಪ್ಪ, ನೀವು ತಲುಪಿಸಿದ್ದೀನಿ ನೋಡಿ, ನೀವು ಬರೆದಂಥ ಬರವಣಿಗೆ ಏನಿದೆ ಇವತ್ತು ಇಡೀ ಜನ ಏಯ್ ಏನೇ ಕಷ್ಟವಾದರೂ ಸರಿ ನಾಲ್ಕು ಪಾಯಿಂಟ್ಗಳು ಹೇಳಿದ್ದಾರೆ, ಏನೋ ಇರ್ಬೋದೇನೋ ಏನೋ ಇರ್ಬೋದೇನೋ ಅಂತ ಹೇಳಿ ನಿಮ್ಮಗಳಿಂದ ನೋಡಿದ್ದು. ಅದೇ ಪಾಪ ಮೇಡಮ್ ಅವ್ರು ಹೇಳಿದ್ರು, ಸರ್ ನಾನು ಪ್ರೆಸ್ ಅವ್ರಿಗೆ ಥ್ಯಾಂಕ್ಸ್ ಕೊಡೋಕ್ಕೆ ಇದು ನಮ್ಮ 50 ಡೇಸ್ ಅಂತ ಹೋಗಲ್ಲ, ನಾನು ಪ್ರೆಸ್ ಅವ್ರಿಗೆ ಥ್ಯಾಂಕ್ಸ್ ಕೊಡೋದು ತುಂಬ ಒಳ್ಳೆ ಸದ್ಗುಣ ಅಮ್ಮ ನೀವು ಮಾಡೋ ಇದು ನಿಜವಾಗ್ಲೂ ಯಾವ ಟು ಥ್ಯಾಂಕ್ ದೇವ್.
ಯಾಕಂದ್ರೆ ನೀವುಗಳು ಏನ್ ತಲುಪಿಸಿದ್ರಿ ಆ ತಲುಪಿದೆ ನಾವು ಗೆದ್ದಿದ್ದೀವಿ. ಇಷ್ಟು ಮಾತ್ರ ನಾವು ಹೇಳ್ತೀವಿ. ಬಹಳ ವಿಚಿತ್ರವಾಗಿದೆ ವ್ಯವಹಾರಗಳು. ನಾವೆಲ್ಲ 5-5 ಲಕ್ಷಕ್ಕೆ ಸಿನಿಮಾ ಮಾಡ್ತಾ ಇದೀವಿ, 9 ಲಕ್ಷಕ್ಕೆ ಸಿನಿಮಾ ಮಾಡ್ತಾ ಇದೀವಿ, 30 ಲಕ್ಷ ಕಲೆಕ್ಷನ್ ತಗೊಂತಾ ಇದೀವಿ, ಅದನ್ನೆಲ್ಲ ನಾವು ನೋಡಿದೀವಿ. ತುಂಬ ಎಂಜಾಯ್ ಮಾಡಿದೀವಿ ನಾವು ಸಿನಿಮಾ ಇಂಡಸ್ಟ್ರಿನ. ನಾವು ಕಲ್ಪನೆನೂ ಮುಂದೆ ಯಾರು ಮಾಡೋಕ್ಕಾಗಲ್ಲ. ಅದು ಐ ಶುಡ್ ಥ್ಯಾಂಕ್ ದಿಸ್ ಇಂಡಸ್ಟ್ರಿ. ಎಲ್ಲವೂ ಕೊಟ್ಟಿದೆ ನಮಗೆ. ಡೋಂಟ್ ಬಿಲೀವ್. 14 ಲಕ್ಷ ಹಾಕಿ 69 ಲಕ್ಷ ಬಿಸ್ನೆಸ್ ಮಾಡಿದೀವಿ ನಾವು. ಇಲ್ಲೇ ಕೂತಿದ್ವಿ ಆನ್ ದೋಸ್ ಡೇಸ್ 30 ಇಯರ್ಸ್ ಬ್ಯಾಕ್. ಇವತ್ತು ನೀವು ಕೌಂಟ್ ಮಾಡಿದ್ರೆ ಇಟ್ ವಿಲ್ ಬಿ ಮೋರ್ ದೆನ್ 150 ಕ್ರೋರ್ಸ್. ನಾವು ಹೇಳ್ಬೋದು ನಾವು ಆವಾಗಲೇ ಅಷ್ಟು ಕೊಟ್ಟಿದ್ದೀವಿ ಅಂತ. ನಮಗೆ ಬೇಡಿ, ಯಾವುದು ಬೇಡಿ. ಎಲ್ಲರೂ ನಾನು ಯಾಕೆ ಫಸ್ಟು ಎಲ್ಲ ಯುವ ಮಿತ್ರರು ಮಾತಾಡಲಿ ಅಂತ ಹೇಳಿದೆ ಅಂದರೆ, ಇವರು ದೊಡ್ಡವರ ಲಕ್ಷಣ ಏನು ಅಂದರೆ ಬೆಳವಣಿಗೆ ಆಗಬೇಕು. ಎಲ್ಲರೂ ಬೆಳೀತಾ ಹೋಗ್ತಾ ಇರಬೇಕು. ಸುಮ್ಮನೆ ಮಳೆ ಹೊಡ್ಕೊಂಡು ನಾವೇ ಕೂತ್ಕೊಳಕ್ಕೆ ಹೋಗ್ಬಾರ್ದು. ನಮಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಊಟ ಇದೆ, ಬಟ್ಟೆ ಇದೆ, ನಿಮ್ಮದು ಇದೆ, ನಿಮ್ಮ ಪ್ರೀತಿಗಳಿದ್ದಾವೆ, ಎಲ್ಲೋದರೂ ಕೂಡ ಪ್ರೀತಿಸ್ತೀರಿ. ಥ್ಯಾಂಕ್ ಯು ಸೋ ಮಚ್. ಇದೇ ಥರ ಒಂದು ಹೊಸ ಬ್ಯಾನರು ಇವ್ರು ಬಂದರು. ಈ ಬ್ಯಾನರು ಇನ್ನೂ ಇಂಥ 100 ಚಿತ್ರಗಳನ್ನ ಮಾಡಿ ಇಂಥ 100 ಜನ ಕಲಾವಿದರನ್ನ ಕೊಡುಗೆಯಾಗಿ ಕೊಡಲಿ ನಮ್ಮ ಇಂಡಸ್ಟ್ರಿಗೆ, ಬೆಳೀಲಿ ಇಂಡಸ್ಟ್ರಿ, ದೊಡ್ಡದಾಗಲಿ. ಅದು ನಮ್ಮ ಆಸೆ.